नमस्कार वीक्षकरे, कांग्रेस सरकार 100 दिन ಆಡಳಿತವನ್ನ ಮುಗಿಸಿದೆ. ಇನ್ನು ವಿರೋಧ ಪಕ್ಷದ ನಾಯಕರಿಲ್ಲದೇನೆ ಕಾಂಗ್ರೆಸ್ ಸರ್ಕಾರ 100 ದಿನ ಆಡಳಿತವನ್ನ ಮುಗಿಸಿರತಕ್ಕಂತದ್ದು. ಇದ್ರ ಬಗ್ಗೆ ಈ 100 ದಿನದ ಆಡಳಿತದ ಬಗ್ಗೆ ನಮ್ಮ ತುಮಕೂರಿನ ಜನತೆ ಏನು ಹೇಳ್ತಾರೆ, ಹಾಗೆ ಕೇಂದ್ರ ಸರ್ಕಾರ ಎಲ್ಪಿಜಿ ಸಿಲಿಂಡರ್ ರೇಟ್ ಅನ್ನು 200 ರು ಕಡಿಮೆ ಮಾಡಿದ್ದಾರೆ, ಇದ್ರ ಬಗ್ಗೆ ನಮ್ಮ ತುಮಕೂರಿನ ಜನತೆ ಏನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ. ನಾವು ನೋಡಿ ಮಾಡೋರೆ, ಜನಗಳಿಗೆ ಒಳ್ಳೆದಾಗಬೇಕಂತಾನೂ ಮಾಡೋರೆ, ಕೆಟ್ಟದಾಗಬೇಕಂತಾನೂ ಮಾಡೋರೆ, ಅದೇ ನಾವು ಸಹಾಯತಕ್ಕ ದುಡ್ಕಂತ ತಿನ್ನೋ ತಪ್ಪಲ್ಲ ಅಂತ ನಾವು ಹೇಳ್ತೀವಿ ಅಷ್ಟೇ. ನಾವು ದುಡ್ಕಂತ ತಿನ್ನೋದೆ ನಮಗೆ ತೃಪ್ತಿ ಅಷ್ಟೇ, ಇವೆಲ್ಲ ನಮಗೆ ಏನು ಇದಿಲ್ಲ ಏನಿದ್ರ. ಹಾಂ ಅಷ್ಟೇ. ನೀವೇನ್ ಹೇಳ್ತೀರಾ? ಮಾಡೋರ ಅನುಕೂಲವಾಗಿ ಜನಗಳಿಗೆ ಮಾಡಿದ್ದಾರೆ, ಅದೇ ಬದಲು ವಯಸ್ಸಾಗಿರೋರಿಗೆ ದುಡಿಯಕ್ಕೆ ಆಗದಿದ್ದವ್ರಿಗೆ ಅನುಕೂಲ ಮಾಡ್ಕೊಟ್ಟಿದ್ರೆ, ಮಕ್ಕಳಿಗೆ ಓದೋರಿಗೆಲ್ಲ ಫ್ರೀ ಕೊಟ್ಟು ಎಲ್ಲರಿಗೂ ಇದು ಮಾಡಿದ್ರೆ ಇನ್ನೂ ತುಂಬಾ ಅನುಕೂಲ ಆಗೋದು. ಸಿಲಿಂಡರ್ ಕಡಿಮೆ ಮಾಡಿದ್ದಾರೆ, ಅಲ್ಲ ಮಾಡಿದ್ದಾರೆ ಒಳ್ಳೆದೇನೆ ಸಿಲಿಂಡರ್ದು. ವಯಸ್ಸಾಗಿರೋರಿಗೆ ದುಡಿಯಕ್ಕಾಗಲ್ಲ, ನಾವು ಅಂದರೆ ದುಡ್ಕೊಂಡು ತಿನ್ಬೋದು, ಇದು ಮಾಡ್ಬೋದು, ಮಕ್ಕಳಿಗೆ ಇದು ಎಜುಕೇಷನ್ಗೆ ಅದಕ್ಕೆಲ್ಲ ಅನುಕೂಲ ಆಗೋದು ಮಾಡಿದರೆ. ಕೆಲಸ ಕಾರ್ಯ ಮಾಡಿದ್ದಾರೆ, ಜನಕ್ಕೆ ಅನುಕೂಲತೆ ಕೊಟ್ಟಿದ್ದಾರೆ, ಏನು ಹೆಣ್ಣು ಮಕ್ಕಳಿಗೆ ಅನುಕೂಲತೆ ಕೊಟ್ಟಿದೆ. ಯಾವುದೇ ಕೆಲಸ ಕಾರ್ಯ ಮಾಡೋಕ್ಕೆ ಒಳ್ಳೆ ಕೆಲಸ ಮಾಡಿದರೆ ಒಳ್ಳೆಯದಾರೆ, ಇದೇ ರೀತಿ ಆಡಳಿತ ಮಾಡಿದರೆ ಮುಂದೆ ಭವಿಷ್ಯ ಚೆನ್ನಾಗಿರ್ತದೆ, ಇಷ್ಟೊಂದು ಹೇಳಬಲ್ಲೆ. ಬಟ್ ಈ ಒಂದು ಈ ಬಿಟ್ಟಿ ಭಾಗ್ಯಗಳಿದ್ದಾವಲ್ವಾ, ಈ ಐದು ಏನು ಗ್ಯಾರಂಟಿ ಯೋಜನೆಗಳು ಸರ್ಕಾರ ಮಾಡಿದಾರಲ್ಲ, ಇದು ಸೂಕ್ತ ಅಲ್ಲ ಅಂತೇಳಿ ನನ್ನ ಅಭಿಪ್ರಾಯ. ಎಲ್ ಪಿ ಜಿ ಕಮ್ಮಿ ಮಾಡಿದ್ರೆ ರೈತರಿಗೆ ಸ್ವಲ್ಪ ಅಡಿಗೆ ಪಡಿಗೆ ಮಾಡ್ಕೊಳ್ಳೋದ್ರಲ್ಲಿ ಉಳಿತದೆ, ರೈತರಿಗೆ ಅದೊಂಚೂರು ಅನುಕೂಲ ಆಗ್ತದೆ. ಗೃಹಜ್ಯೋತಿ ಉಪಯೋಗ ಆಗಿದೆ, ಗೃಹಜ್ಯೋತಿ ಉಪಯೋಗ ಆದರೂ ಕೂಡ ಸಮಾಧಾನ ಇಲ್ಲ ಅಷ್ಟದು. ಉಪಯೋಗ ಆಗಿಲ್ಲ ಅಂತ ಆಗಿದೆ, ಸ್ವಲ್ಪ ಮಟ್ಟಿಗೆ ಸಮಾಧಾನ, ಅಷ್ಟು ಬಿಟ್ಟರೆ ಇನ್ನೇನು ಆಗಿಲ್ಲ. ಮೈಯವ್ರ ಸರ್ಕಾರ ತುಂಬ ಒಳ್ಳೆ ಕೆಲಸ ಮಾಡಿದೆ, ಅವ್ರ ಸರ್ಕಾರ ಆಡಳಿತ 5 ವರ್ಷನೂ ಪೂರ್ತಿ ಕಂಪ್ಲೀಟ್ ಮಾಡಬೇಕು ಅನ್ನೋದೇ ನಮ್ಮ ಆಸೆ. ಅವರು ತಂದಿರೋ 5 ಗ್ಯಾರಂಟಿಗಳು ತುಂಬ ಚೆನ್ನಾಗಿ ಹೆಲ್ಪ್ ಆಗ್ತಿದೆ, ತುಂಬ ಹೆಲ್ಪ್ ಆಗುತ್ತೆ ಬಡವರು ಬಗ್ಗರಿಗೆಲ್ಲನೂ. 200 ರೂಪಾಯಿ ಕಮ್ಮಿ ಮಾಡಿರೋದು ಒಳ್ಳೆಯದೇ ಅಂತ ಅನಿಸುತ್ತೆ. ಹ್ಞೂ ಮೇಡಮ್, ತೃಪ್ತಿ ತಂದೇವೆ. ಅದೇ ಹುಡುಗರಿಗೆ, ಕಾಲೇಜ್ ಹುಡುಗಿಯರಿಗೆ, ಅವ್ರಿಗೆಲ್ಲ ತುಂಬ ಹೆಲ್ಪ್ ಆಗಿದೆ ಬಸ್ಸಿಂದು, ಮತ್ತು ಈಗ ಗೃಹಲಕ್ಷ್ಮಿ ಅದು ಅದು ಎಲ್ಲ ಹೆಲ್ಪ್ ಆಗಿದೆ, ಪರವಾಗಿಲ್ಲ, ಚೆನ್ನಾಗಿದೆ. ಇಲ್ಲ, ಎಲ್ಲ ಸರಿ ಇದೆ, ದುಡ್ಡುಗಳು ಸರಿಯಾಗಿ ಆಗ್ತಾ ಇಲ್ಲ ರೀ. ಇವರೇ ಅರ್ಧ ಜನಕ್ಕೆ ಬಂದಿದೆ, ಅರ್ಧ ಜನಕ್ಕೆ ಬಂದಿಲ್ಲ. ಇದು ಅಕ್ಕಿದು ಫುಡ್ಡಿಂದು, ಹಾಂ, ಆಮೇಲೆ ಇದು ಏನು ಅಲ್ಲ, ಅದು ಇನ್ನೂ ಬರುತ್ತೆ, ನಾಳೆನೂ ಇದೆ ಅವ್ರದ್ದು ಟೈಮು, ಬರುತ್ತೆ. ಇಷ್ಟೇ, ಇನ್ನೇನಿಲ್ಲ ಸಮಸ್ಯೆ. ತಂದಿದೆ ಕೆಲಸ ಮಾಡಿದ್ದಾರೆ, ಕಾಂಗ್ರೆಸ್ ಒಳ್ಳೆ ಕೆಲಸ ಮಾಡಿದ್ದಾರೆ, ಜನಕ್ಕೆಲ್ಲ ಅನುಕೂಲ ಮಾಡಿದ್ದಾರೆ. ಲೇಡೀಸ್ ಹೆಣ್ಮಕ್ಳಿಗೆಲ್ಲ ಒಳ್ಳೆ ದಾರಿ ಆಯಿತು, ಬಡವರು ಬಗ್ಗರಿಗೆಲ್ಲ ಅನುಕೂಲ ಮಾಡಿದ್ದಾರೆ, ಅನುಕೂಲ ಮಾಡ್ಕೊಂಡು ಹೋಗ್ತಾವ್ರೆ. ಇದೇ ಥರ ಮಾಡಿ ಜನಕ್ಕೆ ಭಾರಿ ಒಳ್ಳೇದಾಗುತ್ತೆ, ಅದರಿಂದ ಮುಂದೆ ಒಳ್ಳೇದಾಗುತ್ತೆ ಮಾಡಬೇಕಂತ ಹೇಳಿ ನಮಗೆ ತೃಪ್ತಿ ಕೊಡೋದು ಮನಸ್ಸಾಗಿದೆ. ಗ್ಯಾರಂಟಿಗಳ ಬಗ್ಗೆ ನಿಮಗೆ ತೃಪ್ತಿ ಇದೆ? ತೃಪ್ತಿ ಇದೆ. ಒಳ್ಳೆ ಕೆಲಸ ಮಾಡಿದ್ದಾರೆ, ನೀನು ಯಾರು ಈ ಕೆಲಸ ಮಾಡ್ತಿರಲ್ಲ, ಮಾಡವ್ರೆ, ಮಾಡಿ ಜನಕ್ಕೆ ಅನುಕೂಲ ಮಾಡವ್ರೆ. ಇವತ್ತೊಂದು ಬಸ್ಸಿಗೆ ಕಾಸು ಕೊಡ್ಬೇಕಾದ್ರೆ ಕಾಫಿ ಕುಡಿಯೋ ಕಾಸಿರಲ್ಲ, ಬಸ್ಸಿಗೆ ಕೊಡ್ಬೇಕಾದ್ರೆ ಎಷ್ಟು ಕಷ್ಟ ಆಯಿತು. ಕಣ್ಣಲ್ಲಿ ನೀರು ಹಾಕೋರು, ಹೋಗಿ ಅಚ್ಚುಕಟ್ಟ ಊಟ ತಿಂಡಿ ಮಾಡ್ಕೊಂಡು ಸಲೀಸ ಹೋಗಿ ಸಲೀಸ ಬರ್ತಾವ್ರೆ. ಜನ ಹೇಳ್ತಾವ್ರೆ ಒಳ್ಳೆ ಕೆಲಸ ಮಾಡೋಣ, ಪುಣ್ಯಾತ್ಮ ಒಳ್ಳೆ ಕೆಲಸ ಮಾಡೋಣ ಅಂತ ಹೇಳ್ತಾವ್ರೆ ಹೆಣ್ಮಕ್ಳೆಲ್ಲ. ಅದರಿಂದ ಕೇಳಿ ಮಾಡಿ ಹೇಳ್ತಾ ಇದ್ದೀನಿ, ಅನುಕೂಲ ಆಯ್ತು, ಹೆಣ್ಮಕ್ಳಿಗೆ ಅನುಕೂಲ ಆಯಿತು. ಈ 2000 ಕೊಟ್ಟಿದ್ದು ಅವ್ರಿಗೆ ಯಾರು ಇಲ್ದವ್ರಿಗೆಲ್ಲ ಭಾರಿ ಅನುಕೂಲ ಆಯ್ತು, ಈಗ ಅವ್ರಿಗೆ ತೃಪ್ತಿ ಆಯಿತು. ಮಕ್ಕಿನೂ ಕೊಡ್ತಾರೆ, ಎಲ್ಲ ಕೊಡ್ತೀವಿ ಜನಗಳಿಗೆ. ನಾಳೆ ಇರ್ಬೋದು, ನಾಳೆ ಎಂಬುದು ಆಳು ನಾಳೆ ತನಕ ನೀನು ಇರ್ಬೋದು ಹೇಳೋ ಒಂದು ಗಾದೆ ಇದೆ. ಇವತ್ತು ತೃಪ್ತಿ ಪಡೋದೇ ತೃಪ್ತಿ, ಅದರಿಂದ ಅನುಕೂಲ ಆಗಿದೆ ಕಣ್ ತಾಯಿ, ಅನುಕೂಲ ಆಗಿದೆ. ಸರ್ಕಾರ ಬಂದಿದೆ, ಭಾಳ ಸಂತೋಷ ಪಡ್ತೀವಿ, ಆನಂದ ಪಡ್ತೀವಿ. ಇಲ್ಲಿ ಏನಂತೆ ಏನು ಕೊಡ್ತಾದ್ರೆ ಅಂತಂದರೆ, ಗೃಹಲಕ್ಷ್ಮಿ, ಭಾಗ್ಯಲಕ್ಷ್ಮಿ, ಆ ಲಕ್ಷ್ಮಿ, ಈ ಲಕ್ಷ್ಮಿ ಅಂತ ಹೇಳ್ತಾದ್ರೆ, ಇವೆಲ್ಲ ಲಕ್ಷ್ಮಿ ತಗೊಂಬಿಟ್ಟು ಗೃಹಲಕ್ಷ್ಮಿ ಸೋ ಬೆಟರ್ ದ್ಯಾನ್ ಏನು ಗೃಹಲಕ್ಷ್ಮಿ ಅವ್ರಿಗೆ ಕೊಡ್ರಿ, ಅದೇ ನಮ್ಗೆ ಸಂತೋಷ. ನಮ್ಗೆ ಬೇಕಾಗಿಲ್ಲ, ನೀವೇನೇ ಮಾಡಿರಿ ನಮಗೆ ಸಂತೋಷ, ಅದ್ರ ಮೇಲೆ ನಮಗೇನು ತೊಂದರೆ ಇಲ್ಲ, ಬೇದರ ಇಲ್ಲ. ನೀವು ಮಾಡಿರೋದು ಅನುಕೂಲಕ್ಕೆ ನಾವು ಸಂತೋಷ ಪಡ್ತೇವೆ, ನಿಮಗೆ ಥ್ಯಾಂಕ್ಸು ಹೇಳ್ತೇವೆ, ನೀವೆಲ್ಲ ಹೇಳ್ತೇವೆ. ಈ ಎಲ್ ಗುಡ್ ಆ್ಯಂಡ್ ಪರ್ಸನ್ ಆ್ಯಂಡ್ ಸೋ ಬೆಟರ್ ದ್ಯಾನ್ ಇನ್ ಇನ್ಕೋಡಿಂಗ್ ಅಪ್ ಯೋ ಸಿದ್ದರಾಮಯ್ಯ ಆಗಲಿ, ಇಲ್ಲ ನರೇಂದ್ರ, ಯು ಡೋಂಟ್ ವಾಂಟ್ ಸೇ ಇದಪ್ಪ ನರೇಂದ್ರ ಮೋದಿ ತೆಗೆದಾಕ್ಬೇಕು ಈ ಸರಿ. ನೀವು ಈ ಮಸ್ಟ್ ಇಲ್ಲಿ ಕಾಂಟ್ಯಾಕ್ಟ್ ಆಫ್ ದಿ ಕಾಂಗ್ರೆಸ್, ನೀವು ಕಾಂಗ್ರೆಸ್ ಸಪೋರ್ಟ್ ಮಾಡಿರಿ. ನಾವು ಸತ್ರು ಕಾಂಗ್ರೆಸ್ಸೇ, ಇದ್ರು ಕಾಂಗ್ರೆಸ್ಸೇ, ಈ ಮಸ್ಟ್ ಇಲ್ಲಿ ಕಾಂಟ್ಯಾಕ್ಟ್ ಆಫ್ ದಿ ಕಾಂಗ್ರೆಸ್. ಎಸ್, ಯು ವಿಲ್ ಗೋ. ತೃಪ್ತಿ ತಂದಿದೆಯಾ ನಿಮಗೆ? ಯಾವ ರೀತಿ ಅಂತ? ಎಲ್ಲ ರೀತಿನೂ ಹೆಣ್ಮಕ್ಳಿಗೆ ಅನುಕೂಲ ಆಗಿದೆಯಲ್ಲ, ಹೆಂಗಸ್ರಿಗೆ ಎಲ್ಲರಿಗೂ ಅನುಕೂಲ ಆಗಿದೆ, ತೃಪ್ತಿ ತಂದಿದೆ. ಐದು ಗ್ಯಾರಂಟಿಗಳಲ್ಲಿ 4 ಗ್ಯಾರಂಟಿಗಳು ಜಾರಿ ಆಗಿದೆ, ಇದರಲ್ಲಿ ನಿಮಗೆ ಯಾವುದು ತುಂಬ ಉಪಯುಕ್ತ ಅಂತ ಅನಿಸ್ತಾ ಇದೆ? ಗೃಹಲಕ್ಷ್ಮಿ ತುಂಬ ಉಪಯುಕ್ತ ಆಗಿದೆ, ಬಾಗ್ನ ಕೊಟ್ಟಂಗೆ ಕೊಟ್ಟಿದ್ದಾರೆ, ತುಂಬ ಸಂತೋಷ ಆಯಿತು, ತುಂಬ ಅನುಕೂಲ ಆಗಿದೆ. ಈಗ ತಂದೆ ತಾಯಿ ಮಕ್ಕಳಿಗೆ ಇವರೇ ಬಾಗ್ನ ಕೊಟ್ಟಂಗಾಯಿತು, ತುಂಬ ಅನುಕೂಲ ಆಗಿದೆ. ಶಕ್ತಿ ಯೋಜನೆ ಬಗ್ಗೆ ಏನು ಹೇಳ್ತೀರಾ? ಬಸ್ ಫ್ರೀ ಬಸ್,
ಎಲ್ಲ ಚೆನ್ನಾಗಿದೆ, ಎಲ್ಲ ಅನುಕೂಲ ಆಗಿದೆ. ಈಗ 100 ದಿನ ಆಡಳಿತ ನೋಡಿದೆವಿ. ನಾವು ಒಬ್ಬ ಸೀನಿಯರ್ ಸಿಟಿಜನ್, ನಾನು ಸಮಾಜದಲ್ಲಿ ಎಲ್ಲ ಸಮಾಜಸೇವೆಯಲ್ಲೂ ವರ್ಕ್ ಮಾಡ್ತೀನಿ, ಬೇರೆ ಎಲ್ಲ ಸಮಾಜದಲ್ಲೂ ಓಡಾಡ್ತಾ ಇದ್ದಾನೆ. ಇದು ತುಂಬ ಡಿಸ್ಟರ್ಬೆನ್ಸ್ ಆಗಿ ಸಾರ್ವಜನಿಕ ಸಂಸ್ಥೆಗಳ ಮೇಲೆ ಮತ್ತು ಸಾರ್ವಜನಿಕ ಮೇಲೆ ಭಾಳ ಪರಿಣಾಮ ಬೀಳುತ್ತೆ. ಇವತ್ತೇ ಬ್ಯಾಂಕಿಗೆ ಹೋದರೆ ಸಾಮಾನ್ಯ ಜನರು ಕಾಲಿಡೋಕ್ಕಾಗ್ತಾಯಿಲ್ಲ. ಬ್ಯಾಂಕ್ ತುಂಬ ಈ ಯೋಜನೆಗಳ ಜನಗಳೇ ಇದ್ದಾರೆ. ಸೀನಿಯರ್ ಸಿಟಿಸನ್ಸ್ ಅಂತೂ ವರ್ಕ್ ಮಾಡ್ಕೊಳೋಕ್ಕೆ ಆಗಲ್ಲ ಬ್ಯಾಂಕ್ಗಳಲ್ಲಿ. ಅದೇ ರೀತಿ ಬಸ್ ಸ್ಟ್ಯಾಂಡಿಗೆ ಹೋದರೂ ಅದೇ ಥರ ಸಮಸ್ಯೆ. ಇದರಿಂದ ಸಾರ್ವಜನಿಕರು ಒಳ್ಳೆಯದಾಗುತ್ತೆ ಅಂತ ಸರ್ಕಾರದವ್ರು ಹೇಳ್ಬೋದು, ಆದರೆ ಯೋಜನೆ ಒಳ್ಳೆಯದಿದ್ದರೂ ಸಹ ಅದರ ದುರುಪಯೋಗ ಭಾಳಷ್ಟು ಆಗ್ತಾಯಿದೆ. ಆ ದುರುಪಯೋಗ ತಡೆಯೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಇವರು ಈಗಾಗಲೇ ಸಾಕಷ್ಟು ಬಿ ಪಿ ಎಲ್ಲು ಕಾರ್ಡನ್ನು ಕ್ಯಾನ್ಸಲ್ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ, ಆದರೆ ಅದು ಸರಿಯಾದ ಮೆಥಡ್ ಅಲ್ಲೇ ಇಲ್ಲ. ಇವತ್ತು ಎಷ್ಟೋ ಜನರ ಹತ್ರ ಬಿ ಪಿ ಎಲ್ ಕಾರ್ಡ್ ಇದೆ, ಅವ್ರ ಇನ್ಕಮ್ಮು ಮೋರ್ ದೆನ್ ಗೌರ್ಮೆಂಟ್ ಏನು ಆ್ಯಾವ್ರೇಜ್ಗಿಂತ ಜಾಸ್ತಿ ಇದೆ. ಕಾಂಗ್ರೆಸ್ ಸರ್ಕಾರದ ಆಡಳಿತ ಅಂತ ನಾನು ಇದು ಮಾಡ್ತಾ ಇಲ್ಲ, ಆದರೆ ಈಗ ಬಂದ 100 ದಿನದಲ್ಲಿ ನಾವು ಅನುಭವಿಸಿದ ನೋವುಗಳ ಬಗ್ಗೆ ಮಾತ್ರ ಹೇಳಿದ್ದೀನಿ. ಸರ್ಕಾರದಿಂದ ನೋವು ಆಗಿದೆಯಾ, ಸಾರ್ವಜನಿಕರಿಂದ ಆಗ್ತಾ ಇದೆಯೋ ಗೊತ್ತಿಲ್ಲ. ಸಾರ್ವಜನಿಕರಿಂದ ಆಯಿತು ಅಂದರೆ ಯಾರಿಂದ ಆಯಿತು ಅನ್ನೋದು ಮಾಧ್ಯಮದವರು ಎಕ್ಸ್ಪ್ಲೈನ್ ಮಾಡಬೇಕಾಗುತ್ತೆ. ಸರ್, ಕಾಂಗ್ರೆಸ್ ಸರ್ಕಾರ 100 ದಿನ ಆಡಳಿತವನ್ನು ಮುಗಿಸಿದೆ, ನಿಮಗೆ ಇದರಿಂದ ತೃಪ್ತಿ ಸಿಕ್ಕಿದ್ಯಾ ಇಲ್ವಾ ಆಡಳಿತದಿಂದ? ಕಾಂಗ್ರೆಸ್ ಸರ್ಕಾರ ಆಡಳಿತ ನಡೆಸೋದು 100 ದಿನ ಅಂದರೆ, 100 ದಿನ ಆಡಳಿತ ನಡೆಸೋದು ಅಂದರೆ ಅವ್ರಿಗೆ ತೃಪ್ತಿ ಸಿಕ್ಕಿರ್ಬೋದೇನೋ. ಈ ದುಡಿಯೋ ಅಂತ ಶ್ರಮಿಕ ವರ್ಗದವ್ರಿಗೆ ಒಂದು ಸ್ವಲ್ಪ ಅದರಿಂದ ತೊಂದರೆ ಅನಿಸಿದೆ. ಇನ್ನು ಕೇಂದ್ರ ಸರ್ಕಾರ ಸಿಲಿಂಡರ್ ಬೆಲೆ ಇಳಿಸಿದೆ ಅಂತ ಹೇಳ್ತಿದ್ದಾರೆ. ಇವೆಲ್ಲ ಅವರವರ ರಾಜಕೀಯ ಚುನಾವಣಾ ರಾಜಕೀಯದ ಗಿಮ್ಮಿಕ್ಸ್ ಅವು. ಅದರಿಂದ ಏನು ಎಫೆಕ್ಟ್? ಇವಾಗ 200 ರೂಪಾಯಿ ಇಳಿಸೋದ್ರ ಬದಲು ಹಿಂದೆ ಈ ಹಿಂದೆಲ್ಲ ಇಳಿಸ್ಬೋದಾಗಿತ್ತಲ್ಲ ಕೇಂದ್ರ ಸರ್ಕಾರ ಅಷ್ಟೊಂದು ಕಾಳಜಿ ಇದ್ದಿದ್ರೆ. ಇವರ ಚುನಾವಣೆಗೋಸ್ಕರ, ಇವರ ಮುಂದಿನ ಎಮ್ ಪಿ ಎಲೆಕ್ಷನ್ಗೋಸ್ಕರ ಅದನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಇವರು ಸಿಲಿಂಡರ್ ಬೆಲೆ ಇಳಿಸೋದಾಗಲಿ, ಇವರಿವರ ರಾಜಕೀಯ ಇದು ಬೆಳೆ ಬೇಯಿಸ್ಕೊಳ್ಳೋದಕ್ಕೆ ಇವರು ಇವರು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಇಬ್ಬರು ಆಟ ಆಡ್ತಿದ್ದಾರೆ ಹೊರತು ಶ್ರಮಿಕ ವರ್ಗನ ಯಾರೂ ಗಮನದಲ್ಲಿ ಇಟ್ಕೊಳ್ತಾ ಇಲ್ಲ. ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಗಳಲ್ಲಿ 4 ಗ್ಯಾರಂಟಿಗಳನ್ನ ಜಾರಿಗೆ ತಂದಿದೆ. ಓಕೆ, ಇದ್ರ ಬಗ್ಗೆ ನಿಮ್ಗೇನು ಉಪಯೋಗ ಆಗಿಲ್ವಾ? ನಮಗೆ ಉಪಯೋಗ ಅಂದರೆ ಶ್ರಮಿಕ ವರ್ಗಕ್ಕೆ ಏನು ಉಪಯೋಗ ಇಲ್ಲ ಅದರಿಂದ. ಈಗ ಹೆಣ್ಮಕ್ಳಿಗೆ ಫ್ರೀ ಅಂತ ಕೊಟ್ಟಿದ್ರು, ಕೆಲವ್ರಿಗೆ ಖುಷಿ ಇರ್ಬೋದು, ಹೆಣ್ಮಕ್ಳಿಗೆ ಫ್ರೀ ಹೋಗ್ಬೋದು ಬರ್ಬೋದು ಅನ್ನೋದು ಖುಷಿ ಇರ್ಬೋದು. ಇಲ್ಲಿ ನಾವು ಪ್ರತಿನಿತ್ಯ ದುಡಿಮೆ ಮಾಡೋದಕ್ಕೆ ಭಾಳ ತೊಂದರೆ ಆಗಿದೆ, ಅದ್ರ ಕಡೆ ಯಾರೂ ಗಮನ ಕೊಡ್ತಾ ಇಲ್ಲ. ಈ ಪ್ರೈವೇಟ್ ಸೆಕ್ಟರ್ ಅನ್ನೋದೇನಿದೆ ಅದಕ್ಕೆ ಭಾಳ ಏಟು ಬಿದ್ದಿದೆ, ಅದ್ರ ಬಗ್ಗೆ ಯಾರೂ ಕಾಳಜಿನೇ ವಹಿಸ್ತಾ ಇಲ್ಲ. ಈ ಫ್ರೀ ಕೊಟ್ಟಿರೋದೇ ಅದೊಂದು ಸಾಧನೆ ಅಂದ್ಕೊಂಡಿದ್ದಾರೆ, ಫ್ರೀ ಬೇಕಿರಲಿಲ್ಲ ಹೇಳ್ಕೊಂಡ್ರೆ. ಅವರ ತೃಪ್ತಿಗೋಸ್ಕರ ಇದನ್ನು ಮಾಡ್ಕೊಂಡಿರ್ಬೋದು ಅಷ್ಟೇ. ನೋಡಿದ್ರಲ್ಲ ವೀಕ್ಷಕರೇ, ಒಂದು ಕಡೆ ನಮಗೆ ಉಪಯೋಗ ಆಯಿತು, ನಮಗೆ ತೃಪ್ತಿ ತಂದಿದೆ ಅಂತ ಹೇಳ್ತಾರೆ. ಇನ್ನೂ ಒಂದು ಕಡೆ ನಮಗೆ ಉಪಯೋಗ ಆಗಿಲ್ಲ, ತುಂಬ ತೊಂದರೆ ಆಗ್ತಾ ಇದೆ, ಇದರಿಂದ ನಮಗೆ ಕೆಲವೊಂದು ಗ್ಯಾರಂಟಿಗಳ ಯೋಜನೆಗಳಿಂದ ನಮಗೆ ತೊಂದರೆ ಆಗ್ತಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಮತ್ತಷ್ಟು ಹೊಸ ವಿಷಯಗಳೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಕರ್ನಾಟಕ ಟಿವಿ, ಇದು ಕನ್ನಡಿಗರ ಭರವಸೆ.